ಏನ್ ವಿಷಯ ಸರ್? ದರ್ಬಾರ್ ಅಪಾರ್ಟ್ಮೆಂಟ್ ಅಲ್ಲಿ ಗನ್ ರಾಕೆಟ್ ನಡೀತಾ ಇದೆ ಸರ್. ಇವತ್ತು ಸಾಯಂಕಾಲನೇ ಅವರೆಲ್ಲರೂ ಅಲ್ಲಿಂದ ಜಾಗ ಖಾಲಿ ಮಾಡೋ ಚಾನ್ಸಸ್ ಇದೆ ಸರ್. ನೀವು ಇಮಿಡಿಯೇಟ್ ಆಗಿ ಹೋದ್ರೆ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬಹುದು ಸರ್. ಪಕ್ಕಾ ಮೆಸೇಜ್? 100% ಮೆಸೇಜ್ ಸರ್. ಬರ್ತೀನಿ ಸರ್. ಅಂಕಲ್ ಅಂಕಲ್ ಬಾಲ್ ಕೊಡಿ ಅಂಕಲ್. ಏನೋ ಮರೆ, ದೊಡ್ಡನಾದ್ಮೇಲೆ ಏನಾಗ್ಬೇಕಂತಿದ್ಯಾ? ಸಚಿನ್ ತೆಂಡೂಲ್ಕರ್ ಆಗ್ತೀನಿ. ನಾನೆಲ್ಲ ಬಾಲ್ ಹೊಡೆದಿದ್ದ ಅವರು. Don't move. ಅಯ್ಯಾ ನಮ್ ಹೈಡ್ ಔಟ್ ನಲ್ಲಿ ರೈಡ್ ಮಾಡಾನಂತ ನೀನೇನ್ ಅಲ್ಲಿ ಕೂತ್ಕೊಂಡು ಕೆರೆಯಲಿಕ್ಕೆ? ನಾನು ಮಾಲ್ ಸಪ್ಲೈ ಮಾಡೋರ್ಗೆ ಏನು ಉತ್ತರ ಕೊಡ್ಲಿ ಸರ್? ನಾನು ಈಗಲೇ ಹೋಗ್ತೀನಿ. ಮಾಡಲ್ಲ, ಮೊದಲ ಕೆಲಸ ಮಾಡು. Thank you.
ಸಾಧ್ಯ ಅಯ್ಯ? ನನ್ನ ಕಾಪಾಡೋದಕ್ಕ ನಿಮ್ ಡಿಪಾರ್ಟ್ಮೆಂಟ್ ಅವ್ರು ಹ್ಯಾಂಗ್ ಬಂದ್ರು ಅಂತ? ಏನ್ ಮಾಡ್ತೀನಿ ನಾನು? ಎಳ್ಕೊಂಡು ಹೋಗಿ ಜೈಲ್ಗೆ ಹಾಕ್ತೀಯ? ಕಿಟಕಿ ಹೊಡಿಯೋದ್ರಾಗ ಹೊರಗಡೆ ಬರ್ತೀನಿ. ನೀವೆಲ್ಲ ದೊಡ್ಡ ಮನುಷ್ಯರು ಮನೆ ಮುಂದೆ ಕಟ್ಟ ಹಾಕಿರೋ ನಾಯಿಗಳಿದ್ದಂಗ. ನಿಮ್ಗೆ ಬೊಗಳೋದ್ ಬಿಟ್ರೆ ಬೇರೆ ಏನೂ ಬರೋದಿಲ್ಲ. ಕಚ್ಚೋಕ ಮನೆ ಯಜಮಾನ ಪರ್ಮಿಷನ್ ಕೊಡೋದಿಲ್ಲ, ಕಚ್ಚಿದ್ರ ಕಾರ್ಪೊರೇಷನ್ ಅವರು ನಿಮ್ಮನ್ನ ಬದುಕೋಕ್ ಬಿಡೋದಿಲ್ಲ. ಹಾಗೆ ನಾನು ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಮನ್ನ ಶೂಟ್ ಮಾಡಕ್ ಪರ್ಮಿಷನ್ ಕೊಡೋದಿಲ್ಲ. ಶೂಟ್ ಮಾಡಿದ್ರೆ ನಿಮ್ ಕೆಲಸ ಅವಳಿ ಆಗಿಲ್ಲ. ಒಟ್ಟಲ್ಲಿ ನೀವೆಲ್ಲ ನಿಮ್ ಮಹಾಭಾರತದ ಅರ್ಜುನ ತರ ಹೀರೋ ಡ್ರೆಸ್ ಆಗಿರೋ. ನನ್ನ ದೇಶದಾಗಿರೋ ಖಾಕಿ ದೇಶ ಕಾಯೋದಕ್ಕ, ನಿನ್ನ ದೇಶದಾಗ ಕೂಲಿ ಮಾಡೋನ್ಗೂ ಅದ, ಕಾವಲು ಕಾಯೋನ್ಗೂ ಅದ, ಕೊನೆಗ ಕಕ್ಕಸ್ ತೊಳಿಯೋನ್ಗೂ ಅದ. ನೀನ ಕೆಲ್ಸಕ್ಕೆ ಲಾಯಕಿದೆ ಮಗನ, ಈಗ ಹೋಗು, ಬೆಳಿಗ್ಗೆ ಬಂದು ಕ್ಲೀನ್ ಮಾಡಿವಂತ. ಮತ್ತ ಯಾವಾಗ್ಲೂ ಒದ್ರಕ್ ಹತ್ತಿರಲ್ಲ, ಹೆಣ್ಣಿಂದಾನೆ ರಾಮಾಯಣ, ಹೆಣ್ಣಿಂದಾನೆ ಮಹಾಭಾರತ ಅಂತ. ನಿನ್ನ ಭಾರತ ಮಾತೇನೋ ಒಂದು ಹೆಣ್ಣು ತಾನೆ, ನಿನ್ನ ತಾಯಿ. ಆ ನಿನ್ನ ತಾಯಿನ ನಾವು ನಮಗ್ ಬೇಕಾದಾಗ ಬೇಕಾದಂಗ ಉಪಯೋಗಿಸ್ಕೊಂತೀವಿ. ಅವಳ ಸಂಘ ಮಾಡಿ ನಮ್ ಸಂತಾನ ಬೆಳೆಸ್ತಾನೇ ಇರ್ತೀವಿ. ಇಷ್ಟೆಲ್ಲ ಬುದ್ಧಿವಂತಿಕೆಯರು ನಿನಗೆ ಯಾರು ಹೇಳ್ಕೊಡ್ಲಿಲ್ವಾ? ಒಬ್ಬ ಭಾರತೀಯನ ಮುಂದೆ ಭಾರತದ ಬಗ್ಗೆ ಕೆಟ್ಟದಾಗ ಮಾತಾಡ್ಬಾರ್ದು ಅಂತ. ನೀನು ಮಾಡಿರೋ ಪುಣ್ಯ ಅಂದ್ರೆ ಈ ಮಣ್ಣಲ್ಲಿ ಸಾಯೋ ಅದೃಷ್ಟ ನಿನಗೆ ಸಿಕ್ಕಿದೆ. ನಿನಗೆ ಯಾವ ದೇಶದಲ್ಲಿ ಮರ್ಯಾದೆ ಸಿಗುತ್ತೋ ಆ ದೇಶದಲ್ಲೇ ಹೋಗ್ಬಿಟ್ಟು. ಹೇಳ್ತಾ ಇದ್ದೀನಿ.